ಬಿಟ್ಟು ಹೆಂಗ್ ಬದುಕಾನೋ ಅಂತ ಶುರು ಆಗ್ಬಿಟ್ಟವ್ರು ಅವರು. ಇವನು ನೋಡ್ಬಿಟ್ಟವ, ಅಳ್ಬೇಡಿ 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 ಸುಮ್ಮಿರವ ಅಂದ. ಇವ್ನು ಸುಮ್ನಿರು ಅನ್ನಲ್ಲ, ಅಮ್ಮಂಗೆ ಕಾಪತ್ ಬಿಡ್ತಿ ಬಿಡ್ತೆ ಅಮ್ಮನಿಗೆ. ಅವಳಂದ್ಲು, ನಮ್ಮ ಮಟ್ಟಿಯವ್ನು ಸತ್ತೋಗ ನಾವು ಬಡ್ಕತೀವಿ, ನಿಂಗೇನೋ ಬಂದ್ರು ಮಲ್ಲಾಗ್ರು ಅಂದ್ಲು. ಅವ್ವ ನೀ ಬಡ್ಕೊಬಿಟ್ರೆ ಸತ್ತೋಗಿರೋರು ಯಜಮಾನ್ರು ಬದುಕಾರ ಅಂದ. ನಾವು ಬಡ್ಕೋದ ನಿಲ್ಸ್ಬಿಟ್ರೆ ಅಳುದ ನಿಲ್ಸ್ಬಿಟ್ರೆ ನೀನು ತಂದ್ಕೊಟ್ಟಿ ಏನೋ ಅಂದ್ಲು. ತಂದ್ಕೊಡ್ತೀನಿ ಸುಮ್ನಿರು ಅಂದ. ತಂದು ಕೊಡ್ತೀನಿ ಅಳ್ಬೇಡಿ ಅಂದ. ಹಂಗಂದ ತಕ್ಷಣವೇ ನಿಲ್ಸ್ಬಿಟ್ರು. ಅಲ್ಲ ಸತ್ತೋದಂತ ತಂದ್ಕೊಟ್ಟಿಯಾ? ಯಜಮಾನ್ರ ಬದುಕಿಸ್ತೀನಿ ಅಳ್ಬೇಡಿ ನೀವು. ಅದ ಹೆಂಗ್ ಬದುಕ್ಸು? ಒಂದ್ ಲೋಟ ಹಾಲು ತಗೊಬರ್ರಪ್ಪ, ಒಂದ್ ಲೋಟ ಹಾಲು ತನ್ನಿ. ತಂದು ಕೊಟ್ರು. ಹಾಲು ತಂದು ಮಡಿಕಂಡ, ಚಪ್ಪಲ್ಕೆ ಹಾಕ ಕೂತ್ಕೊಂಡ, ಕಣ್ಣ ಮುಚ್ಕೊಂಡು ನೊಣ ಏನೇನೋ ಹೇಳ್ದ. ಅವನು ಜೋಬಲ್ ಉಬತಿ ಪುಡಿ ಇತ್ತು ತಗದ, ಒಳಕ್ ಹಾಕ್ತಾ ಹಾಲಿನ ಲೋಟ ಇನ್ನೊಂದು ಲೋಟ ಇಸ್ಕ ಚೆನ್ನಾಗಿ ಕದಾಯಿಸ್ಬಿಟ್ಟು, ಅವ್ವ ಹಿರಿ ಹೇಳ್ತೀಯಾರವ್ವ? ನಾನು ಯಾಕನಪ್ಪ ಗಂಡ ಸತ್ತೇಟಿಗೆ ಗುಂಡು ಮನೆ ಕತ್ತಿ ನಿಂತಿದ್ದ ಅಂತಲ್ಲವ್ವ, ತಗೋಬೈ ಹಾಲು ಕುಡಿ ಅಂದ. ಅವಳಲ್ಲೂ ನಮ್ಮ ಮಟ್ಟಿ ಒಂದು ಸತ್ತೋಗಿ ನನ್ನ ಮನ್ಗವನೇ, ಯಾವ ಥರದಲ್ಲಿ ಹಾಲ ಕುಡಿಯೋನಪ್ಪೋ ಅನ್ಲು. ಬಾವ್ ನಾನು ಸುಮ್ಮನೆ ಕುಡಿ ಅಂತಿದ್ದಾನ ನಿನ್ನ. ನೀನು ಈ ಹಾಲು ಕುಡಿದು ಬಿಟ್ರೆ ನೀ ಸತ್ತೋಯ್ತೀಯೇ, ನಿನ್ನ ಆಯುಸ್ಸು ಹೋಗಿ ಆ ಯಜಮಾನ್ರಿಗೆ ಸೇರ್ಕತ್ತದೆ. ನೀ ಸತ್ತೋಯ್ತೀಯೇ, ಅವ್ರು ಬದುಕ್ತಾರೆ ಕಣ, ಕುಡಿ ಅಂದ. ಯಾವಾಗ ನೀ ಸತ್ತೋಯ್ತಿ ಅನ್ನೋ ಹಾಲಿನ ಲೋಟು ಅವನ ಕೈ ಕೊಟ್ಬಿಟ್ಟು 9 ಅಡಿ ನಿಂತ್ಕೊಂಡು ಹೋದ್ಲ ಅವಳು. ಹೋಗು ನನ್ನ ಮಗನ ಇದ್ದ, ಅವನು ಹೋದ, ನಾನ್ಯಾಕೆ ಸಾಯನ್ ಹೋಗೋ ನಿನ್ ತಿಥಿ ಮಾಡೋ ಅನ್ಲು. ಈ ಮನಗಿದ ಗೌಡ ಬಾಯಲಾಕಿದ್ದ ಅಕ್ಕಿಯ ಕಟ್ಮಂಗ್ ಕಡೀತಾ ಅವನೇ. ಈಗ 15 ದಿನದಲ್ಲಿ ತಾನೆ ನೀ ಸತ್ರೆ ಗುಂಡಿಗೆ ಮನೆ ಕಬಿಡ್ತೀನಿ ನಿಂತಿದ್ಲಲ್ಲಪ್ಪ ಇವಳು. ಬೇರೆ ಇರ್ಲಿ ಬಿಡು, ಚಿಕ್ಕವಳವಳೆ ಕುಡಿತಾಳೆ ಅಂತೀವನು. ಆಯ್ತು ಬಿಡವ, ಇರಿಕಿತ್ತಿ ಮನೆ ಕದ್ದಿಗೆ ನೋಡ್ಕ, ದನಕರ ನೋಡ್ಕ ಆರಾಮಾಗಿರು ನೀನು. ತಗವ ನೀನು ಚಿಕ್ಕವಳು ಸಣ್ತಾಯಮ್ಮ, ನೀನಾರ ಕುಡಿ ಅಂದ. ಅವಳಲ್ಲಿ ಕೂತಿತ್ತವೆ ಶುರು ಮಾಡಿದ್ಲು. ನಮ್ಮ ಅಪ್ಪನ ಟೀ ಆಗ್ಲಾಗದೆ, ಯಾವ್ದಾರ ಮೂಲೆಯಲ್ಲಿ ಗೇಕ ತಿಂತೀನಿ, ಹೋಗೋ ನೀನು ಪಳೆಯಕ್ಕೆ ಬರೋ ಅನ್ಲು. ಮನಗಿದ ಗೌಡ ಹೂವ ಪವಲಂಗೆ ಕಿತ್ತಾಕ್ಬಿಟ್ಟು ದಡಾರ ಮ್ಯಾಕೆ ಎದ್ಬಿಟ್ಟ. ಪಕ್ಕದಲ್ಲವ್ರು ದೊಡ್ಡಪ್ಪ ಕೂತಿದ್ದ, ಆಳು ಸರಿಯಾಗಿ 120 kg ವಜನ್ನು, ದಮ್ಮಿತ್ತು ದಮ್ಮು. ಇವನ್ ಮ್ಯಾಕೆ ಎದ್ದ, ಅವ್ನು ದಬಾಕಬಿಟ್ಟ ಕೆಳಗೆ ಮುಂದಕ್ಕೆ ಎತ್ತವನು. ಅದೇ ದಿವಾದ ಕಡ್ಮ್ಯಾಕೆ ಮನಗಿಸಿದ್ರು. ದಾಸಪ್ಪನ ಕಂಕ್ಲೊಂದು ದೊಣ್ಣೆ ಎತ್ತು ಕಿತ್ಕೊಂಡು ಇಬ್ರಿಗೂ ದುಬ್ಬನ್ ಕೆಚ್ಚಿಬಿಟ್ಟ ಕಣೆ. ದಾಸಪ್ಪ, ನೀನ್ ಹೇಳೋದ್ ಪದವೇ ಸತ್ಯ ಕಲ, ನಾ ತಿಳ್ಕೊಂಡಿದ್ನಲ್ಲ